ಹಾಯ್ ಗೈಸ್, ಈ ವಿಡಿಯೋ ಮಾಡಬೇಕಾದ್ರೆ ನಿಜ ಸಖತ್ ಬೇಜಾರಾಗಿದ್ದೀನಿ. ಫಸ್ಟ್ ಆಫ್ ಆಲ್ ಐ ಆಮ್ ಎಕ್ಸ್ಟ್ರೀಮ್ಲಿ ಸಾರಿ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ಸಿಗೆ ಹೇಳ್ತಾ ಇದ್ದೀನಿ. ಐ ಆಮ್ ಹಾರ್ಟ್ ಫುಲ್ಲಿ ಹೇಳ್ತಾ ಇದ್ದೀನಿ ಪ್ರತಿಯೊಬ್ಬರಿಗೂ ಸಾರಿ, ಯಾಕಂದರೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ ನನಗೆ ವೀಡಿಯೋಸ್ ಬಿಡೋಕೆ ಆಗ್ತಾನೇ ಇಲ್ಲ. ಈ ರೀಸನ್ ಏನಪ್ಪ ಅಂದರೆ ಒಂದಲ್ಲ ಎರಡಲ್ಲ ತುಂಬ ರೀಸನ್ಸ್ ಇದ್ದಾವೆ, ಬಟ್ ಅವೆಲ್ಲ ಹೇಳಿದರೆ ನೀವು ಅರ್ಥ ಮಾಡ್ಕೊಳ್ಳೋ ಸ್ಟೇಜಲ್ಲಿ ಇಲ್ಲ ಅಂತಂದು ಗೊತ್ತು. ತುಂಬ ಜನ ಕಮೆಂಟ್ಸ್ ನೋಡ್ತಾ ಇದ್ದೀನಿ ರೀಸೆಂಟ್ ವೀಡಿಯೋಸಲ್ಲೆಲ್ಲ, ಆಲ್ಮೋಸ್ಟ್ ಒಂದು 70% ಜನ ಏನು ಹೇಳ್ತಿದ್ದಾರೆ ಅಂದರೆ ಇವನು ಗ್ರೋತ್ ಆಗೋವರೆಗೂ ವೀಡಿಯೋಸ್ ಎಲ್ಲ ಚೆನ್ನಾಗಿ ಬಿಟ್ಟು ಗ್ರೋತ್ ಆದಮೇಲೆ ವೀಡಿಯೋಸ್ ಬಿಡ್ತಾ ಇಲ್ಲ ಅಂತಂದು ತುಂಬ ಜನ ಕಮೆಂಟ್ಸ್ ಎಲ್ಲ ಮಾಡ್ತಿದ್ದಾರೆ. ಐ ನೋ ನಾನು, ಯಾಕಂದರೆ ನಾನು ವೀಡಿಯೋಸ್ ಬಿಡ್ತಾ ಇಲ್ಲ, ನನ್ನ ತಪ್ಪಿದೆ, ನಾನು ಒಪ್ಕೊತೀನಿ. ಬಟ್ ನೀವು ಅಂದ್ಕೊಂಡಿರೋಂಥ ಅಸಂಪ್ಷನ್ ಅದು ತಪ್ಪು. ನಾನು ಗ್ರೋತ್ ಆಗೋವರೆಗೂ ಇದ್ದು ಗ್ರೋತ್ ಆದಮೇಲೆ ವೀಡಿಯೋ ಬಿಡ್ತಿಲ್ಲ ಅಂತ. ಆ್ಯಕ್ಚುಲಿ ನನ್ನ ಚಾನಲ್ ಗ್ರೋತ್ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಿರಬೇಕು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಬೇಗನೆ ಗ್ರೋತ್ ಆಗ್ಬಿಡ್ತು, ಬಟ್ ಆಫ್ಟರ್ 35K ತುಂಬಾ ಕಷ್ಟ ಆಯಿತು ನನಗೆ 50K ಹತ್ರ ಬರೋಕ್ಕೆ. ಆ್ಯಕ್ಚುಲಿ ಇನ್ನೂ 50K ಕೂಡ ರೀಚ್ ಆಗಿಲ್ಲ. ಆ್ಯಂಡ್ ಇವತ್ತು ಯಾವುದೇ ಥರ ಮೈಕ್ ಏನೂ ಹಾಕಿಲ್ಲ, ಜಸ್ಟ್ ಒಂದು ರಾ ವೀಡಿಯೋ ಮಾಡ್ತಾ ಇದ್ದೀನಿ, ಏನೂ ಸೆಟಪ್ ಇಲ್ದಂಗೆ. ಇವತ್ತಿನ ವೀಡಿಯೋದಲ್ಲಿ ನಾನು ಏನು ಹೇಳಕ್ಕೆ ಬಂದೆ ಅಂದರೆ, 10 ದಿನ ಆಯಿತು ನಾನು ಇವತ್ತಿಗೆ ವೀಡಿಯೋ ಬಿಟ್ಟು, ಲಾಸ್ಟ್ ವೀಡಿಯೋ ಬಿಟ್ಟಿದ್ದೆ, ಅವತ್ತಿಂದ ನಾನು ವೀಡಿಯೋನ ಬಿಟ್ಟಿಲ್ಲ. ನನಗೂ ಗೊತ್ತು ನೀವು ತುಂಬ ಬೇಜಾರಾಗಿರ್ತೀರ ಅಂತ. ಏನಿಲ್ಲ ರೀಸನ್ನು, ಇವಾಗ ನಾನು ಫೈನಲ್ ಇಯರ್ ಆಗಿರೋದ್ರಿಂದ ನನಗೆ ಪ್ರಾಜೆಕ್ಟ್ಸ್ ಕೊಡ್ತಾ ಇದ್ದಾರೆ ಕಾಲೇಜಲ್ಲಿ. ಸೊ ಫೈನಲ್ ಇಯರ್ ಆಗಿದ್ದರೆ ನಿಮಗೆ ಗೊತ್ತಿರುತ್ತೆ, ಸೊ ಪ್ರಾಜೆಕ್ಟ್ಸ್ಗೆ ಜೊತೆಗೆ ನನಗೆ ಇವೇನು ನೋಟ್ಸ್ ಪ್ರಿಪೇರ್ ಮಾಡೋದಿರುತ್ತೆ, ಸೊ ಈ ಥರ ಎಲ್ಲ ಮಾಡ್ಕೊಳ್ಳೋದಿರುತ್ತೆ. ಇದಕ್ಕೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಇದೆಲ್ಲ ಅಲ್ಲದೆ ರೀಸೆಂಟಾಗಿ ನನಗೆ ಒಂದು ಇಂಟರ್ನಲ್ಸ್ ಕೂಡ ಇತ್ತು. ಇಂಟರ್ನಲ್ಸ್ ಅಂದರೆ ನೀವು ಟೆಸ್ಟ್ ಬರಿತೀರಲ್ಲ ಮ್ಯಾನ್ಯುಲ್ ಆಗಿ, ಆ ಥರ ಒಂದು ಟೆಸ್ಟ್ ಕೂಡ ಇತ್ತು. ಸೊ ಅದು ಕೂಡ ಅಟೆಂಡ್ ಮಾಡೋ ಪರಿಸ್ಥಿತಿ ಬಂದಿತ್ತಲ್ಲ, ಸೊ ಓದ್ಕೋಬೇಕು ಅಂತಂದು ವೀಡಿಯೋಸ್ ಮಾಡೋದನ್ನ ಬಿಟ್ಬಿಟ್ಟಿದೆ. ಆ್ಯಂಡ್ ಇನ್ನೊಂದು ಮೇನ್ ರೀಸನ್ ಏನಪ್ಪ ಅಂದರೆ, ನನ್ನ ಸಿಸ್ಟರ್ ಇವಾಗ ತಾನೇ ಅವಳು ಎಜುಕೇಷನ್ ಮುಗಿಸ್ಕೊಂಡಿದ್ದಾಳೆ, ಸೊ 12th. ಸೊ ಇವಾಗ ಡಿಗ್ರಿನೋ ಇಂಜಿನಿಯರಿಂಗೋ ಏನೋ ಒಂದು ಕಾಲೇಜ್ ಹುಡುಕಿ ಇದೆಲ್ಲ ಮಾಡೋಷ್ಟೊತ್ತಿಗೆ ತುಂಬಾ ಟೈಮ್ ಆಗಿಬಿಡ್ತು. ಸೊ ನನ್ನ ಪರ್ಸ್ನಲ್ ಡೀಟೇಲ್ಸ್ ಕೂಡ ಯಾಕೆ ಇವೆಲ್ಲ ಹೇಳ್ತಿದ್ದೀನಪ್ಪ ಅಂದರೆ, ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡ್ಬೇಕು ನಿಮ್ಮ ಜೊತೆ. ತುಂಬ ಜನ ಅಂದ್ಕೊತಿರ್ತಾರೆ ಇವನು ಹಂಗೆ ಹಿಂಗೆ ಅಂತಂದು. ಸೊ ನಾನು ಏನಂತ ನಿಮಗೆ ಕರೆಕ್ಟಾಗಿ ಪಿಕ್ಚರ್ ಅರ್ಥ ಆಗಿಬಿಡ್ಬೇಕು, ಇವನು ಯಾಕೆ ವೀಡಿಯೋ ಬಿಡ್ತಿಲ್ಲ ಅಂತಂದು ಒಂದು ಪಕ್ಕ ಕ್ಲಾರಿಟಿ ನಿಮಗೆ ಬಂದುಬಿಡ್ಬೇಕು ಅಂತಂದು, ನಾನು ಏನೇನು ಪರ್ಸ್ನಲ್ ಇದ್ದರೂ ಕೂಡ ನಿಮ್ಮ ಹತ್ರ ಡೈರೆಕ್ಟಾಗಿ ಶೇರ್ ಮಾಡ್ತಿದ್ದೀನಿ. ಆ್ಯಂಡ್ ಕಾಲೇಜಿಗೆ ಬೆಳಿಗ್ಗೆ 7:30 ಹೋದರೆ ನಾನು ಬರೋಷ್ಟೊತ್ತಿಗೆ 4 ಗಂಟೆ ಆಗಿರುತ್ತೆ. ಹೆವಿ ಅಂದರೆ ಹೆವಿ ಸ್ಟ್ರೈನ್ ಆಗಿರುತ್ತೆ 4 ಗಂಟೆ ಬರೋಷ್ಟೊತ್ತಿಗೆ. ಸೊ ನಾರ್ಮಲಾಗಿ ರೆಸ್ಟ್ ಮಾಡಲೇಬೇಕಾಗುತ್ತೆ ಅಂಥ ಸಂದರ್ಭ. ಸೊ 5:30 ಆಮೇಲೆ ಸ್ವಲ್ಪ ವರ್ಕು ಅದು ಇದು ಅನ್ನೋಷ್ಟೊತ್ತಿಗೆ ಈ 7:30 8 ಆಗಿಬಿಡುತ್ತೆ. ಸೊ ಇನ್ನು 8 ಮೇಲೆ ನನಗೆ ನಿಜವಾಗ್ಲೂ ವೀಡಿಯೋಸ್ ಮಾಡೋಕ್ಕೆ ಸ್ವಲ್ಪನೂ ಮೂಡ್ ಇರಲ್ಲ. ಯಾಕಪ್ಪ ಅಂದರೆ ಅವಾಗ ತಾನೇ ಎಲ್ಲ ವರ್ಕ್ ಎಲ್ಲ ಮುಗ್ದಿರುತ್ತಲ್ಲ, ಸ್ವಲ್ಪ ಸ್ಟ್ರೆಸ್ ಫೀಲ್ ಆಗಿರುತ್ತೆ. ಅದಕ್ಕೆ ಸ್ವಲ್ಪ ಆಲ್ಮೋಸ್ಟ್ ಬೇಗನೆ ಮಲ್ಕೊಂಬಿಡ್ತೀನಿ. ಆ್ಯಂಡ್ ಬೆಳಿಗ್ಗೆ ನಾರ್ಮಲ್ಲು, ಆ್ಯಂಡ್ ಬೆಳಿಗ್ಗೆ ನಾರ್ಮಲ್ಲು ಅಂದರೆ 5:30. ಸೊ 5:30 ಎದ್ದು 7:30 ಕಾಲೇಜಿಗೆ ರೆಡಿಯಾಗಿ, ಏನಾನ ಬರೆಯೋದಿದ್ರೆ ಅಸೈನ್ಮೆಂಟ್ಸ್ ಕೊಟ್ಟಿದ್ರೆ ಬರ್ಕೊಂಡು, ಸೆಮಿನಾರ್ಸಿಗೆ ಪ್ರಿಪೇರ್ ಆಗಿ ಎಲ್ಲ ಇರುತ್ತೆ ಗುರು. ಓಕೆನಾ, ಎಲ್ಲ ಇರುತ್ತೆ. ಸೊ ಇಷ್ಟೆಲ್ಲಾದರೂ ಮಧ್ಯೆ ನಾನು ವೀಡಿಯೋ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗ್ತಿತ್ತು ಆ್ಯಕ್ಚುಲಿ ಹೇಳಬೇಕಂದ್ರೆ. ಆ್ಯಂಡ್ ಪ್ರಾಪರ್ ಸ್ಕೆಡ್ಯೂಲ್ ಕೂಡ ನಾನು ಮಾಡಿರಲಿಲ್ಲ, ಸುಮ್ಮನೆ ಹೆಂಗೆ ಬೇಕೋ ಹಂಗೆ ಟೈಮ್ ಸಿಗ್ತಾ ವೀಡಿಯೋ ಮಾಡ್ತಿದ್ದೆ. ಸೊ ಇದೇ ಮೇನ್ ಪ್ರಾಬ್ಲಮ್ ಆಗಿದ್ದಿದ್ದು. ನಿಜ ಬೇಜಾರಾಗ್ತಿತ್ತು ನನಗೆ ಈ ವೀಡಿಯೋ ಮಾಡ್ಬೇಕಾದ್ರೆ, ಸಖತ್ ಬೇಜಾರಿಂದ ಮಾತಾಡ್ತಿದ್ದೀನಿ. ಯಾಕಪ್ಪ ಅಂದರೆ ಅದೇ, ಇಷ್ಟು ದಿನ ಆಯಿತು ವೀಡಿಯೋ ಬಿಡ್ತಿಲ್ಲ, ಆ್ಯಂಡು 10 ದಿನದ ವೀಡಿಯೋ ಬಿಟ್ಟಿಲ್ಲ ಅಂತ ಬೇಜಾರಲ್ಲ, ಅದಕ್ಕಿಂತ ಮುಂಚೆದು ನೀವು ಅಬ್ಸರ್ವ್ ಮಾಡಿದರೆ ನಾನು ಕರೆಕ್ಟಾಗಿ ವೀಡಿಯೋಸ್ ಅನ್ನೋದೇ ಬಿಟ್ಟಿಲ್ಲ. 15 ಡೇಸ್ ಒನ್ಸು, 10 ಡೇಸ್ ಒನ್ಸು, 7 ಡೇಸ್ ಒನ್ಸು, ಪ್ರಾಪರಾಗಿ ವೀಕ್ಲಿ 2 ವೀಡಿಯೋಸ್, 3 ವೀಡಿಯೋಸ್ ಈ ಥರ ಕೂಡ ಬಿಟ್ಟಿಲ್ಲ ನಾನು. ಸೊ ದಿಸ್ ಟೈಮ್ ಐ ಆಮ್ ಫುಲ್ಲಿ ಪ್ರಿಪೇರ್ಡ್. ಯಾಕಂದರೆ ಪ್ರತಿ ಸಲ ಹೇಳ್ತಾ ಇರ್ತೀನಿ ನನಗೆ, ಇನ್ಮೇಲಿಂದ ವೀಡಿಯೋ ಬರುತ್ತೆ, ಇನ್ಮೇಲಿಂದ ವೀಡಿಯೋ ಬರುತ್ತೆ, ಐ ಆಮ್ ಬ್ಯಾಕ್ ಅಂತಂದು ತುಂಬ ವೀಡಿಯೋಗಳಲ್ಲೆಲ್ಲ ಹಾಕೊಂಡಿರ್ತೀನಿ. ಬಟ್ ಈ ವೀಡಿಯೋ ಅದೆಲ್ಲದಕ್ಕಿಂತ ತುಂಬ ಡಿಫ್ರೆಂಟ್. ಯಾಕಪ್ಪ ಅಂದರೆ ನಾನು ಕರೆಕ್ಟು ಪ್ರಾಪರ್ ಸೆಟಪ್ ಮಾಡ್ಕೊಂಡಿದ್ದೀನಿ, ಸ್ಕೆಡ್ಯೂಲ್ ಎಲ್ಲ ಮಾಡ್ಕೊಂಡಿದ್ದೀನಿ. ಎಂಥ ಎಕ್ಸಾಮ್, ಎಂಥ ಇಂಟರ್ನಲ್ಸ್, ಎಂಥ ಅಸೈನ್ಮೆಂಟ್ಸ್, ಸೆಮಿನಾರ್ಸ್, ಆಮೇಲೆ ಏನಪ್ಪ ಪ್ರಾಜೆಕ್ಟ್, ಇವೇನೇ ಬರಲಿ, ಸೊ ಪ್ರಾಪರ್ ಸೆಟಪ್ ಮಾಡ್ಕೊಂಡಿದ್ದೀನಿ. ಒಂದು ಟೈಮ್ ಯೂಟ್ಯೂಬಿಗೆ ಕೊಡಬೇಕು ಅಂತಂದು ಕೂಡ ಫಿಕ್ಸ್ ಆಗಿದ್ದೀನಿ. ಸೊ ಇನ್ಮೇಲಿಂದ ಪ್ರಾಪರ್ ವೀಡಿಯೋಸ್ ಬರುತ್ತೆ, ಐ ಆಮ್ ಡ್ಯಾಮ್ ಶೋರ್, ಇವಾಗಲೇ ಹೇಳ್ತಿದ್ದೀನಿ. ಆ್ಯಂಡ್ 10 ದಿನ ಕಾಯ್ಸೋಕ್ಕೆ ರೀಸನ್ ಏನಪ್ಪ ಅಂದರೆ, ಒಂದು 6 ಡೇಸ್ ಹತ್ರ ಇದೇ ಇತ್ತು ಇಂಟರ್ನಲ್ಸು. ಸೊ
ಸೊ ಇಂಟರ್ನಲ್ಸ್ ಟೆಸ್ಟೆಲ್ಲ ಮುಗಿಸ್ಕೊಂಡೆ 7 ಡೇಸ್ ಹತ್ರ ಹತ್ರ. ಇನ್ನು ಹಬ್ಬ ಬೇರೆ ಬಂತು, ನಾಗರಪಂಚಮಿ. ಸೊ ಲ್ಯಾಪ್ಟಾಪ್ನ ನಾನು ನಮ್ಮ ತುಮಕೂರಲ್ಲೇ ಬಿಟ್ಟು ನನ್ನ ಊರಿಗೆ ಹೋಗಿದ್ದೆ, ನೇಟಿವ್ ಕೊಟ್ಟೂರಿಗೆ. ಸೊ ಅಲ್ಲಿಂದ ಬರೋದು ತುಂಬಾ ಲೇಟ್ ಆಗಿಬಿಡ್ತು. ಸೊ ಇನ್ನು ಬಂದಮೇಲೆ ಇವಾಗ ಮಾಡ್ತಾಯಿದ್ದೆ ಅಂತ ವಿಡಿಯೋನೇ ಇವಾಗಲೇ. ಸೊ ಬಂದ ತಕ್ಷಣವೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಈ ವಿಡಿಯೋನ ಯಾವುದೇ ಥರ ಎಡಿಟ್ ಕೂಡ ಮಾಡೋಕ್ಕೆ ಹೋಗಲ್ಲ, ಹೆಂಗಿತ್ತು ಹಂಗೆ ರಾಗ್ ಇದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಐ ಹೋಪ್ ನಿಮಗೆ ಅರ್ಥ ಆಯಿತು ನನ್ನ ಕಷ್ಟ ಏನೇನಿತ್ತು ಅಂತ. ಸೊ ನಾನು ಇನ್ನೊಂದು ಏನು ಮಾಡ್ಬೇಕು ಅಂದ್ಕೊಂಡೆ ಅಂದರೆ, ನಾನು ಒಂದು ಸ್ಕೆಡ್ಯೂಲ್ ಮಾಡಿದ್ದೀನಿ ಯೂಟ್ಯೂಬಿಗೆ ಸ್ವಲ್ಪ ಟೈಮ್ ಕೊಡಬೇಕಂತ. ಆ ಸ್ಕೆಡ್ಯೂಲ್ ಕೂಡ ನಿಮಗೆ ತೋರಿಸೋಣ ಅಂದ್ಕೊಂಡೆ. ಬಟ್ ಆ ಸ್ಕೆಡ್ಯೂಲ್ ತೋರಿಸಿದ್ರೆ ಏನಾಗುತ್ತೆ ಅಂದರೆ, ಆ ಸ್ಕೆಡ್ಯೂಲಲ್ಲಿ ಒಂದೊಂದು ಸಲ ಏನಾದರೂ ಮಿಸ್ ಆಯಿತು ಅಂದ್ಕೊಳ್ಳಿ ವೀಡಿಯೋ. ಸೊ ಅವಾಗ ಮತ್ತೆ ನೀವು ಕಮೆಂಟ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ವಿಡಿಯೋ ಬಿಡ್ತಿಲ್ಲ ಏನು ಏನು ಅಂತಂದು. ಸೊ ಅದಕ್ಕೋಸ್ಕರ ಅದಕ್ಕೊಂದು ಪ್ರಾಪರ್ ಟೈಮ್ ನೋಡ್ಕೊತೀನಿ. ಸೊ ಆ ಟೈಮ್ ನೋಡ್ಕೊಂಡು ಕರೆಕ್ಟಾಗಿರೋಂಥ ಒಂದು ಸ್ಕೆಡ್ಯೂಲ್ ಮಾಡಿರೋಂಥದ್ದನ್ನ ನಿಮಗೆ ಕಮ್ಯುನಿಟಿ ಪೋಸ್ಟಲ್ಲಿ ಅಥವಾ ಹಾಕ್ತೀನಿ, ಇಲ್ಲಾಂದರೆ ಈ ಥರ ಒಂದು ವಿಡಿಯೋ ಆದರೂ ಮಾಡಾಕ್ತೀನಿ. ಆ್ಯಂಡ್ ಇನ್ನೊಂದು ಸಲ ಹೇಳ್ತಿದ್ದೀನಿ, ಐ ಆಮ್ ಎಕ್ಸ್ಟ್ರೀಮ್ಲಿ ಸಾರಿ ಟು ಆಲ್ ಸಬ್ಸ್ಕ್ರೈಬರ್ಸ್, ಯಾಕಂದರೆ ನನಗೆ 50K ವರೆಗೂ ರೀಚ್ ಮಾಡ್ಸೋಕ್ಕೆ ತುಂಬ ಪ್ರಯತ್ನ ಮಾಡಿದ್ದೀರಾ, ತುಂಬ ಜನಕ್ಕೆ ಶೇರ್ ಮಾಡಿರ್ತೀರ, ಪ್ರತಿಯೊಂದು ವಿಡಿಯೋ ನೋಡಿರ್ತೀರ, ಲೈಕ್ ಮಾಡಿರ್ತೀರ, ಕಾಮೆಂಟ್ ಮಾಡಿರ್ತೀರ, ತುಂಬಾ ಇಷ್ಟಪಟ್ಟಿದ್ದೀರಾ. ಯಾಕಂದರೆ ಒಂದು ಕನ್ನಡ ಗೇಮಿಂಗ್ ಕಮ್ಯುನಿಟಿಯಲ್ಲಿ 50,000 ಸಬ್ಸ್ಕ್ರೈಬರ್ಸ್ ಹತ್ರ ಹತ್ರ ಬಂದಿದ್ದೀವಿ ಅಂದರೆ ಇಟ್ಸ್ ನಾಟ್ ಎ ಜೋಕ್. ಸೊ ಅದಕ್ಕೆ ಹೇಳ್ತಾ ಇರೋದು, ಥ್ಯಾಂಕ್ ಯು ಸೋ ಮಚ್ ಇಲ್ಲಿವರೆಗೂ ಯಾರ್ಯಾರೆಲ್ಲ ಸಪೋರ್ಟ್ ಮಾಡಿದ್ರಿ, ಆ್ಯಂಡ್ ಇದುವರೆಗೂ ನನ್ನ ಯಾರ್ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಿ, ಥ್ಯಾಂಕ್ ಯು ಸೋ ಮಚ್. ಆ್ಯಂಡ್ ನೆಗೆಟಿವ್ ಕಮೆಂಟ್ಸ್ ಮಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡ್ಕೊಂಡು ಮಾಡಿ. ನಾನು ನಿಜವಾಗ್ಲೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಬಟ್ ಈ ಸಲ ಯಾಕೆ ತಲೆ ಕೆಡಿಸ್ಕೊಂಡು ಹೇಳ್ತಾ ಇದ್ದೀನಪ್ಪ ಅಂದರೆ, ಒಂದು 70-60% ಜನ ಇವನು ವಿಡಿಯೋ ಬಿಡ್ತಿಲ್ಲ, ಗ್ರೋತ್ ಆಯಿತು ಈ ಥರ ಹೇಳ್ತಿದ್ದಾರೆ. ಸಾರಿ, ಬ್ಯಾಕ್ಗ್ರೌಂಡ್ ನಾಯ್ಸ್ನ ಇಗ್ನೋರ್ ಮಾಡಿ, ಯಾಕಂದರೆ ವಿಂಡೋಸ್ ಇದ್ರ ಹತ್ರ ಕೂತ್ಕೊಂಡು ವಿಡಿಯೋ ಮಾಡ್ತಾ ಇರೋದಲ್ಲ, ಅದಕ್ಕೋಸ್ಕರ ಹೊರಗಡೆ ರೋಡಲ್ಲಿ ಓಡಾಡೋದೆಲ್ಲ ಕೇಳಿಸುತ್ತೆ. ಈ ಹಾಸ್ಟೆಲಲ್ಲಿದ್ದರೆ ಇದೊಂದು ನೆಗೆಟಿವ್ ಪಾಯಿಂಟು. ಈ ಹಾಸ್ಟೆಲಲ್ಲಿದ್ದರೆ ಇದೊಂದು ನೆಗೆಟಿವ್ ಪಾಯಿಂಟ್ಸ್, ಯಾಕಂದರೆ ಏನೇ ಡೋರ್ ಹಾಕೊಂಡು ನಾನು ವಿಡಿಯೋ ಮಾಡಿದ್ರು, ನಾನು ಒಳಗಡೆ ಮಾಡ್ತಿರೋದು ಹೊರಗಡೆ ಕ್ಲೀನಾಗಿ ಕೇಳಿಸುತ್ತೆ. ಸೊ ನನಗೆ ಆ ಥರ ಕೇಳಿಸಿದ್ರೆ ನನಗೆ ಒಂಥರ ಏನೋ ಒಂಥರ ಆಗುತ್ತೆ, ವಿಡಿಯೋ ಮಾಡೋಕ್ಕೆ ಮನ್ಸು ಬರೋಲ್ಲ. ಈ ಸಲ ಫಿಕ್ಸ್ ಆಗಿಬಿಟ್ಟಿದ್ದೀನಿ, ಅದು ಏನೇ ಅಂದ್ಕೊಳ್ಳಿ, ಏನೇ ಆಗಲಿ ವಿಡಿಯೋ ಮಾಡಬೇಕು ಅಂತಂದು. ಸೊ ಯೂಟ್ಯೂಬ್ಗೆ ಅಂತಂದೇ ಒಂದು ಟೈಮ್ ಕೊಡ್ತೀನಿ. ಸೊ ರೆಗ್ಯುಲರಾಗಿ ವಿಡಿಯೋ ಬಂದಿಲ್ಲ ಅಂದರೂ ಕೂಡ ವೀಕ್ಲಿ ಫಿಕ್ಸಡ್ ವಿಡಿಯೋಸು, ಓಕೆನಾ, ವೀಕ್ಲಿ 2 ವಿಡಿಯೋಸು 3 ವಿಡಿಯೋಸು ಈ ಥರ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ. ಸೊ ಏನೇ ಪ್ರಾಬ್ಲಮ್ ಬಂದರೂ ಕೂಡ ಅದನ್ನು ನಾನು ಫಾಲೋ ಅಪ್ ಮಾಡ್ತೀನಿ. ಸೊ ಥ್ಯಾಂಕ್ ಯು ಸೋ ಮಚ್ ಇಲ್ಲಿವರೆಗೂ ಯಾರ್ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ, ಇನ್ಮೇಲೆ ಯಾರ್ಯಾರು ಸಪೋರ್ಟ್ ಮಾಡ್ತಿದ್ದೀರಾ, ಇವಾಗಲೂ ಸಪೋರ್ಟ್ ಮಾಡ್ತಿದ್ದೀರಾ, ನಿಮಗೆಲ್ಲರಿಗೂ ಚಿರಋಣಿ. ನಾನು ಯಾವತ್ತು ಸ್ಟಾರ್ಟ್ ಮಾಡ್ತೀನೋ ಗೊತ್ತಿಲ್ಲ ವಿಡಿಯೋಸ್ನ. ಸೊ ಸ್ಟಾರ್ಟ್ ಆಗಿದ್ದ ದಿನದಿಂದ ಡೆಫಿನೆಟ್ಲಿ ವೀಕ್ಲಿ 2 ಇಲ್ಲ 3 ವಿಡಿಯೋಸ್ ಡೆಫಿನೆಟ್ಲಿ ಹಾಕ್ತೀನಿ, ಇದು ಮಾತ್ರ ಫಿಕ್ಸೆಡ್ಡು. ಸರಿನಾ, ಸಿ ಯು ಇನ್ ದ ನೆಕ್ಸ್ಟ್ ವಿಡಿಯೋ. ಬಾಯ್ ಬಾಯ್.